ತುಂಬಾ ಮುಖ್ಯವಾದ ವಿಷಯ ಮಾತಾಡಬೇಕು ಇಲ್ಲೆಲ್ಲ ಮೇಲೆ ಕೆಳಗೆ ಆಗೋಯ್ತು ಗೊತ್ತಿಲ್ಲ ಇನ್ನು ಮುಂದೆ ಏನೇ ನಡೆಯುತ್ತೋ ಏನಾಯ್ತು ಅಮ್ಮೋರೆ ನಿಮ್ಮ ಧ್ವನಿ ಕೇಳ್ತಿದ್ರೆ ಬದುಕಲ್ಲಿ ಬಿರುಗಾಳಿ ಏಳುತ್ತೇನೋ ಅನ್ನಿಸ್ತಿದೆ ಬರಿ ನಿಮ್ಮದಷ್ಟೇ ಅಲ್ಲ ನಮ್ಮ ಬದುಕಲ್ಲಿ ನಮ್ಮ ಮುಕ್ತ ನನ್ನ ಕಣ್ಣಲ್ಲಿ ಧೂಳು ಎರಚಿಬಿಟ್ಟಿದಾಳೆ ಅವಳಿಗೆ ಆಕಾಶ ಜೊತೆ ಮದುವೆ ಆಗಕ್ಕೆ ಇಷ್ಟ ಇಲ್ವಂತೆ ರಾಮನ ಇಚ್ಛೆ ಅವಳಿಗೆ ಮದುವೆ ಆಗ್ತಿರೋದು ಆ ಭಿಕಾರಿ ವಿಷ್ಣು ಜೊತೆ ಮುಕ್ತ ವಿಷ್ಣು ಜೊತೆ ಮದುವೆ ಆದ್ರೆ ಅವಳೆಲ್ಲಿಗೆ ಹೋಗ್ತಾಳೆ ಅವಳೇನ್ ಮಾಡ್ತಾಳೆ ಆ ಸಿಹಿ ನೀವು ವಿಷಯ ಅರ್ಥ ಮಾಡ್ಕೊತಿಲ್ಲ ಅವಳು ವಾಪಸ್ ಬರ್ತಾಳೆ ವಾಪಸ್ ಅದು ನಮ್ಮ ಆಕಾಶ ಹತ್ರ वापस ಕೆಲಸತೋಳು ಆ ಕೆಲಸತೋಳು ಮೊಮ್ಮಗಳು ನಮ್ಮ ಆಕಾಶ ಹತ್ರ ಬರ್ತಾಳ ಒಂದ ಸಲ ನನ್ನ ಮಗನಿಗೆ ವಿಚ್ಛೇದನ ಕೊಟ್ಟಾಯ್ತು ಈಗ ಮತ್ತೆ ಪಲ್ಲಕ್ಕಿಲಿ ಕೂತ್ಕೊಂಡು ಬರ್ತಾಳ ಅಂತ ಅವಳು ನೋಡಿ ಅರ್ಥ ಆಗೋರಿಗೆ ಸುಳಿವು ಸಿಕ್ರೆ ಸಾಕಾಗುತ್ತಂತೆ ಈಗ ಆ ಮಳ್ಳಿ ದಾರಿ ಸಂಪೂರ್ಣವಾಗಿ ಸುಲಭ ಆಗಿದೆ ನಾನು ನಮ್ಮ ಮುಕ್ತನ ಆ ಭಿಕಾರಿ ವಿಷ್ಣುವಿಂದ ಕಾಪಾಡಕಾಗಲಿಲ್ಲ ಆದ್ರೆ ನೀವಂತೂ ನಿಮ್ಮ ಮಗನ ಆ ಮಳ್ಳಿಯಿಂದ ಕಾಪಾಡಬಹುದು ಇದುವರೆಗೂ ಆ ಮಳ್ಳಿ ಆಕಾಶನ ಮದುವೆ ಆಗೋಕೆ ಆಗಿಲ್ಲ ಅಂತಾನೆ ಹೇಳ್ತಿದಾಳೆ ಯಾಕೆಂದ್ರೆ ಅವಳು ತನ್ನ ಅಜ್ಜಿ ದಾಮಿನಿ ಮೇಲೆ ಆಣೆ ಮಾಡಿದಾಳೆ ಆದ್ರೆ ಸ್ವಲ್ಪ ಯೋಚನೆ ಮಾಡಿ ಒಂದು ವೇಳೆ ದಾಮಿನಿ ಆ ಸಿಹಿನ ಅವಳು ಹಾಕಿರೋ ಆಣೆಯಿಂದ ಬಿಡುಗಡೆ ಕೊಡಿಸ್ಬಿಟ್ರೆ ಆಮೇಲೆ ಆ ಮಳ್ಳಿ ನಿ ಮೂಗಿನ ಕೆಳಗೆನೆ ಘೂ ಘೂ ಅಂತ ತಿರುತ್ತಾನೆ ಇರ್ತಾಳೆ ಮನೆಗೆ ವಾಪಸ್ ಬಂದ್ಬಿಡ್ತಾಳೆ ನಿಮ್ಮ ಸೊಸೆಯಾಗಿ ಮಿಕ್ಕಿದ್ದೆಲ್ಲ ರಾಮನಿಚ್ಛೆ ರಾಮನಿಚ್ಛೆ ವಿಷ್ಣು ಪ್ರೀತಿಸಿದ್ರಿ ಅಂತ ಮದುವೆ ಆದ್ಮೇಲೆ ನನಗೆ ವಿಷಯ ಗೊತ್ತಾದಾಗ ನನಗೆ ತುಂಬಾ ಗಿಲ್ಟಿ ಫೀಲ್ ಆಗಿತ್ತು ತುಂಬಾ ಬೇಜಾರಾಗಿತ್ತು ಪ್ರತಿ ಕ್ಷಣ ಪ್ರತಿದಿನ ನನಗೆ ನಿನ್ನ ನೋವು ಏನು ಅಂತ ಅರ್ಥ ಆಗ್ತಾ ಇತ್ತು ನಿನಗೇನ್ ಕಡಿಮೆ ನೋವಿತ್ತ ಸಿಹಿ ನಿನ್ನ ನೋವಿನ ಕತೆ ಏನು ನಾನಂತೂ ಪ್ರತಿ ಕ್ಷಣ ಪ್ರತಿದಿನ ನನ್ನ ತಪ್ಪನ್ನು ಸರಿಪಡಿಸೋ ಪ್ರಯತ್ನ ಮಾಡ್ತಿದ್ದೆ ಇವಾಗೆಲ್ಲ ಸರಿ ಆಗೋಯ್ತಲ್ಲ ಮುಕ್ತ ಇನ್ಯಾರಿಗೂ ಮನಸ್ತಾಪ ಇರಲ್ಲ
ಸಿಹಿ, ನೀನು ನಿನ್ನನ್ನು ಯಾಕೆ ಬಿಟ್ಟು ಹೋಗ್ತಿದ್ಯಾ? ಅದು ಆಕ್ಚುಲಿ ಹೋಗ್ಲೇಬೇಕಾಗತ್ತಲ್ವಾ ಮುಕ್ತ? ಅದು ಏನಂದ್ರೆ, ಇನ್ನ ಸ್ವಲ್ಪ ದಿನ ಆದ್ಮೇಲೆ ನಮ್ಮ ಅಕ್ಕ ಈ ರೂಮಲ್ಲಿ ಇರೋದಕ್ಕೆ ಬರ್ತಾಳಲ್ವಾ, ಅದಕ್ಕೋಸ್ಕರ ನಾನೀಗ ನಿನ್ ರೂಮಲ್ಲಿ ಹೋಗಿರ್ಬೇಕಾಗತ್ತೆ. ಇವಾಗ ನಾನು ಹೋಗ್ಬೋದಾ ಮೇಡಮ್? ನಿಜವಾಗ್ಲು? ಹಾ ಪೆದ್ದು, ನಿಜವಾಗ್ಲು. ಸ್ವಲ್ಪ ದಿನ ಆದ್ರೂ ನಿನ್ ತಂಗಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡು. ಇದೇನ್ ಕೇಳ್ತಾ ಇದ್ದೀನ್ ಮಗ ನಾನು? ಈಗ ಸಿಹಿ ವಿಷ್ಣುಗೂ ವಿಚ್ಛೇದನ ಕೊಡ್ತಿದ್ದಾಳ? ಹೌದಮ್ಮ. ಏನ್ ಆಟ ಆಡ್ತಿದ್ಯಪ್ಪ ನೀನು? ನಾನು ಯಾವ ಆಟನೂ ಆಡ್ತಿಲ್ಲ ಅಮ್ಮ. ಮುಕ್ತ ಮತ್ತೆ ವಿಷ್ಣು ಒಬ್ಬರನ್ನೊಬ್ರು ಪ್ರೀತಿಸ್ತಿದ್ದಾರೆ. ಅವರಿಬ್ರು ಒಂದಾಗ್ಲಿ ಅಂತಾನೆ ಸಿಹಿ ವಿಷ್ಣುಗೆ ಡಿವೋರ್ಸ್ ಕೊಡ್ತಿದ್ದಾಳೆ. ಯಾವ ತಪ್ಪು ಮಾಡ್ತಿಲ್ಲ. ಈ ಮಾತಿನ ಅರ್ಥ ಅವಳು ಮತ್ತೆ ನಿನ್ ಜೀವನಕ್ಕೆ ವಾಪಸ್ ಬರ್ತಾಳಂತನ? ಅದು ಯಾವತ್ತಿಗೂ ಸಾಧ್ಯ ಇಲ್ಲ. ಇನ್ಯಾವತ್ತೂ ಸಿಹಿ ನನ್ನ ಬದುಕಲ್ಲಿ ಬರೋದಕ್ಕೆ ಒಪ್ಕೊಳ್ಳೋದಿಲ್ಲ. ಅಲ್ಲ ಅಕ್ಕ, ಆ ಹುಡುಗಿ ಇವತ್ತು ಒಪ್ಕೊಂಡಿಲ್ಲ ಅಂದ್ರೆ ನಾಳೆ ಏನಾಗುತ್ತೋ ಯಾರು ಗೊತ್ತು? ನಾಳೆ ಏನಾದ್ರೂ ಒಪ್ಕೊಂಡ್ಬಿಟ್ರೆ? ಒಂದು ವೇಳೆ ದಾಮಿನಿ ಆ ಸಿಹಿನ ಅವಳು ಹಾಕಿರೋ ಆಣೆಯಿಂದ ಬಿಡುಗಡೆ ಕೊಡಿಸ್ಬಿಟ್ರೆ, ಆಮೇಲೆ ಆ ಮಳ್ಳಿ ನೀ ಮೂಗಿನ ಕೆಳಗೇನೆ ಗೂ ಗೂ ಅಂತ ತಿರುಗ್ತಾನೆ ಇರ್ತಾಳೆ, ಮನೆಗೆ ವಾಪಸ್ ಬಂದ್ಬಿಡ್ತಾಳೆ ನಿನ್ ಸೊಸೆಯಾಗಿ. ಬಲೆ ಹಾಗೆ ಸುತ್ಕೊಂಡ್ ಬಿಟ್ಟಿದ್ದಾಳೆ ಆ ಸಿಹಿ ನನ್ನ ಜೀವನದಲ್ಲಿ. ನಿಮ್ಗೆ ಗೊತ್ತಲ್ವಾ ನಾನು ನಿಮ್ಗೆ ಎಷ್ಟು ಗೌರವ ಕೊಡ್ತೀನಿ ಅಂತ? ನೀವು ವಿಷ್ಣು ಮತ್ತೆ ಮುಕ್ತಾಗಿ ಆಶೀರ್ವಾದ ಮಾಡಿದ್ರಿ, ನನ್ನ ಮನಸ್ಸಿನ ಭಾರನ ಇಳಿಸಿದ್ರಿ, ನನಗೆ ತುಂಬ ಖುಷಿಯಾಗಿದೆ. ಥ್ಯಾಂಕ್ ಯು. ನಾನೇನು ಸರಿ ಇತ್ತೋ ಅದನ್ನೇ ಮಾಡಿದೆ, ಏನು ಮಾಡಬೇಕಾಗಿತ್ತೋ ಅದನ್ನೇ ಮಾಡಿದೆ. ನಿಮಗೆ ಸತ್ಯ ಗೊತ್ತಿತ್ತು, ನೀವು ಮೊದಲೇ ನನಗೆ ಹೇಳಿದ್ದಿದ್ರೆ ನಾನಷ್ಟು ಬುದ್ಧಿ ಇಲ್ಲದೆ ಇರೋಳಲ್ಲ. ನನಗೆ ಮುಂಚೆನೆ ಮುಕ್ತ ಮತ್ತೆ ವಿಷ್ಣು ಪ್ರೀತಿಸ್ತಿದ್ದಾರೆ ಅಂತ ನನಗೆ ಗೊತ್ತಿದ್ದಿದ್ರೆ ನಾನು ಸಿಹಿ ಮತ್ತೆ ಮುಕ್ತ ಸಂಬಂಧ ಆಗೋದಕ್ಕೆ ಬಿಡ್ತಾನೆ ಇರಲಿಲ್ಲ. ಗಂಡ ಹೆಂಡತಿ ಸಂಬಂಧದಲ್ಲಿ ಪ್ರೀತಿಯ ಪ್ರಾಮುಖ್ಯತೆ ಏನು ಅನ್ನೋದು ನನಗೆ ಗೊತ್ತಿದೆ ರಾಜೀವ್ ಅವರೇ. ಅಮ್ಮ ನಿಮಗೆ ಗೊತ್ತಾ, ವಿಷ್ಣು ಜೊತೆ ಮದುವೆ ದಿನಾನೇ ಸಿಹಿ ಆಕಾಶ್ನ ಮದುವೆ ಆಗ್ಬೇಕು ಅಂತ ಬಯಸಿದ್ಲು. ಅವಳು ಅವನನ್ನ ಪ್ರೀತಿಸ್ತಿದ್ದಾಳೆ. ನೀವು ಅವ್ರಿಗೂ ಆಶೀರ್ವಾದ ಮಾಡ್ಬೋದಲ್ವಾ? ಬತ್ ಹೋಗಿರೋ ಬತ್ತಿಯಿಂದ ದೀಪ ಉರಿಸೋದಿಕ್ಕಾಗಲ್ಲ. ಯಾರ ಯಾರ ಜೊತೆ ಬದುಕಬೇಕು ಅನ್ನೋದನ್ನ ಕೇವಲ ಆ ದೇವರು ತೀರ್ಮಾನ ಮಾಡ್ತಾನೆ. ನನಗೆ ಗೊತ್ತಿರೋದು ಇಷ್ಟೇ ರಾಜೀವ್ ಅವರೇ. ಮತ್ತೊಂದ್ಸಲ ನಾನು ನನ್ನ ಸಿಹಿನ ನರ್ಕಕ್ಕೆ ತಳ್ಳೋದಿಲ್ಲ. ಅದೇನೇ ಆದ್ರೂ ಸರಿ, ಸಿಹಿ ಅವನನ್ನ ಪ್ರೀತಿಸ್ತಿದ್ದಾಳೆ, ಅವನ ಮೇಲೆ ನಂಬಿಕೆ ಇಟ್ಟಿದ್ದಾಳೆ. ಯಾಕೆಂದ್ರೆ ಅವನು ಬದಲಾಗಿದ್ದಾನೆ. ಅವನು ಸೇಡ್ ತೀರಿಸ್ಕೊಳ್ಳೋ ಉದ್ದೇಶ ಇಟ್ಕೊಂಡು ಬಂದಿದ್ದೇನೋ ನಿಜ, ಆದ್ರೆ ಈಗ ಅವನ ಉದ್ದೇಶ ಅದಲ್ಲ, ಪ್ರಾಯಶ್ಚಿತ ಮಾಡ್ಕೋತಿದ್ದಾನೆ. ತುಂಬಾ ದಿನಗಳಿಂದ ಇಲ್ಲಿವರೆಗೂ ಈ ಮನೇಲಿ ಕೆಲ್ಸೋನಾಗಿದ್ದ, ಸಿಹಿ ಏನ್ ಹೇಳಲ್ಲೋ ಅದನ್ನೆಲ್ಲ ಮಾಡ್ದ ಅವನು, ಎಲ್ರು ಮನ್ಸನ್ ಗೆಲ್ಲೋದಕ್ಕೆ ಪ್ರಯತ್ನ ಪಟ್ಟ ಅವನು. ಮತ್ತೆ ಇವತ್ತು ಸಿಹಿನ ಕಾಪಾಡಬೇಕು ಅಂತ ಬಂದಾಗ ಅವನು ತನ್ನ ಪ್ರಾಣದ ಬಗ್ಗೆ ಕೂಡ ಯೋಚನೆ ಮಾಡಿಲ್ಲ. ಕಳೆದ ಸಲನು ಬೆಂಕಿಗೆ ಹರಿ ಸಿಹಿನ ಕಾಪಾಡೋ ಪ್ರಯತ್ನ ಮಾಡ್ದ, ಮತ್ತೆ ಅವನು ಸಿಹಿನ ಪ್ರೀತಿಸ್ತಾ ಇದೀನಿ ಅನ್ನೋದನ್ನ ಸಾಧಿಸೋ ಪ್ರಯತ್ನನೂ ಮಾಡ್ದ. ಏನಾಯ್ತಾಗ
ನಡೆದಿದ್ನೆಲ್ಲ ನಾವೆಲ್ಲರೂ ನೋಡಿದ್ವಿ. ಉಸಿರು ಬಳ್ಳಿ ತರ ಬಣ್ಣ ಬದಲಾಯಿಸ್ತಾನವನು. ಬೇಕಾದ್ರೆ ಅವನು ಅವರ ಅಮ್ಮ ಒಳ್ಳೆಯವ್ರ ತರ ಎಷ್ಟು ಬೇಕಾದ್ರೂ ನಾಟಕ ಮಾಡ್ಲಿ, ಅವ್ರು ಬದಲಾಗೋದಿಲ್ಲ. ಬಗ್ಗೆ ನಿಮಗೆ ಭಯ ಆಗೋದು ಸಹಜಾನೇ. ಅವರನ್ನ ಯಾವತ್ತೂ ನಂಬಕ್ಕಾಗಲ್ಲ, ನಂಬಕ್ಕೂ ಹೋಗಬಾರ್ದು. ಆದ್ರೆ ನನಗೆ ಆಕಾಶ್ ನಿಜ ಹೇಳ್ತಿದ್ದಾನೆ ಅನ್ಸುತ್ತೆ. ಅವನ್ ಸತ್ಯದ ಮೇಲೆ ನನಗೆ ನಂಬಿಕೆ ಇದೆ. ಒಂದ್ ವೇಳೆ ಅವನು ಅವ್ರ ತಾಯಿನ ಎದುರಾಕೋಬೇಕು ಅಂದ್ರು ಆಗ್ಲೂ ಅವನು ಸಿಹಿಗೇನು ಆಗೋಕ್ ಬಿಡಲ್ಲ. ನಿಮಗೆ ಆಕಾಶ್ ಮೇಲೆ ಎಷ್ಟು ನಂಬಿಕೆ ಇದೆಯೋ ಅದು ನನಗೆ ಸಾಕಾಗೋದಿಲ್ಲ. ಸಿಹಿ ತುಂಬಾ ಅನುಭವಿಸಿದಾಳೆ, ಇನ್ನು ಬೇಡ. ನಿಮ್ಮ ಈ ಮಾತನ್ನ ನಾನು ಒಪ್ಪೋದಿಕ್ಕಾಗಲ್ಲ. ಅದಕ್ಕೆ ನಾನು ಕ್ಷಮಾಪಣೆ ಕೇಳ್ತೀನಿ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ತಗೊಳ್ಳಿ. ಅದ್ರ ಮೇಲೆ ನನ್ನ ಹೆಸರು ಬರ್ಸೋಣ. ಯಾಕ್ ಗೊತ್ತಾ? ಪೇಪರು ವೇಸ್ಟ್ ಆಗಲ್ಲ, ಹಣನು ಉಳಿಯುತ್ತೆ. ಅದಂತೂ ಪಾಸಿಬಲ್ ಇಲ್ಲ. ಈ ತರ ಕಾರ್ಡು ನಾವ್ ಎರಡೇ ಎರಡು ಮಾಡಿಸಿದ್ದು. ತುಂಬಾ ಚಾಣಾಕ್ಷ ಆಟಗಾರ್ತಿ ನೀವು. ನಿಮ್ಮನ್ನ ಪಡ್ಕೋಬೇಕಾಗಿತ್ತಲ್ವಾ? ನೀವ್ ನೋಡಿದ್ರೆ ಒಪ್ಕೋತಾನೆ ಇರ್ಲಿಲ್ಲ. ಅಷ್ಟಕ್ಕೂ ಚಾಲಾಕಿ ಹೌದು, ಆದ್ರೆ ಆಟ ನನ್ನ ಅಪ್ಪಂದಾಗಿತ್ತು. ಇನ್ನು ಅವ್ರನ್ನಂತೂ ಯಾರು ಸೋಲ್ಸಕ್ಕಾಗಲ್ಲ. ಇನ್ಯಾವ ಆಟನೂ ಬೇಡ. ಇನ್ನು ಯಾವ ಆಟನೂ ಇಲ್ಲ.
ಮುರಿದಿಲ್ಲ, ಆಗ್ಲೇ ಪ್ರೀತಿ ಶುರುವಾಗೋಯ್ತು. ಈ ಅನಾಥ ಭಿಕಾರಿಯಿಂದ ಇನ್ನೇನ್ ನಿರೀಕ್ಷೆ ಮಾಡಕ್ಕಾಗತ್ತೆ? ನಮ್ ಮಗಳ ಬುದ್ಧಿಗೆ ಮುಸ್ಕು ಉತ್ಕೊಂಡಿದ್ಯಲ್ಲ, ಇನ್ ಯಾರನ್ ದೂಷಣೆ ಮಾಡೋದು? ನೀರ್ ಕುಡೀರಿ ಅಜ್ಜಿ, ತಗೊಳ್ಳಿ. ನೀರ್ ಕುಡಿದ್ರೆ ಕೋಪ ಕಡಿಮೆ ಆಗತ್ತೆ. ಈ ಕೋಪ ಕಡಿಮೆ ಆಗದೆ ಇದ್ರೇನೆ ಒಳ್ಳೇದು. ಯಾಕೆಂದ್ರೆ ನನ್ನೊಬ್ಬಳನ್ನ ಬಿಟ್ಟು ಈ ಮನೇಲಿ ಇನ್ಯಾರು ಆ ಭಿಕಾರಿ ವಿರುದ್ಧವಾಗಿಲ್ಲ. ಯಾಕಿತ್ರ ಮಾತಾಡ್ತಾ ಇದ್ದೀರಾ ಅಜ್ಜಿ? ಮುಕ್ತ ವಿಷ್ಣುನ್ ಪ್ರೀತಿಸ್ತಾ ಇದ್ದಾಳೆ, ಇಬ್ರು ಮದ್ವೆ ಆಗ್ತಾ ಇದ್ದಾರೆ. ನೀವ್ ಈ ತರ ಎಲ್ಲ ಮಾತಾಡಿ ಅವ್ರಿಗೆ ಅವಮಾನ ಮಾಡ್ಬೇಡಿ ಪ್ಲೀಸ್. ಅಯ್ಯೋ, ತುಂಬಾ ಮರ್ಯಾದೆ ಕೊಟ್ಟಾಯ್ತು ಆ ಭಿಕಾರಿಗೆ. ನಿಜ ಏನು ಅಂದ್ರೆ ಆ ಭಿಕಾರಿ ಸಿಹಿ ಕೊಡ್ತಿರೋಂತ ಭಿಕ್ಷೆ. ಸತ್ಯನೋ ಅದನ್ನೇ ಹೇಳ್ತಿದ್ದೀನಿ ನಾನು. ಸಿಹಿ ತುಂಬಾ ದಯಾಳು ಆಗಿ ತನ್ನ ಗಂಡನ್ನ ಮುಕ್ತ ಒಪ್ಪಿಸ್ಬಿಟ್ಲು. ವ್ಯತ್ಯಾಸ ಇಷ್ಟೇ, ಇವತ್ತು ದಾಮಿನಿ ಕಿರ್ಚಾಡಿ ಕೂಗಾಡಿ ಈ ಮಾತು ಹೇಳಿಲ್ಲ, ಮುಕ್ತ ಪುಟ್ಟ ಇದು ನನ್ನ ಮೊಮ್ಮಗಳು ಕೊಡ್ತಿರೋ ಭಿಕ್ಷೆ ಅಂತ. ನಿಮ್ ಪ್ರಾಬ್ಲಮ್ ಏನು ಅಂತ ನಿಮಗ್ ಗೊತ್ತಿದ್ಯಾ? ನಿಮಗ್ ಅರ್ಥ ಮಾಡಿಸೋದಕ್ಕೋಸ್ಕರ ನಿಮ್ಮ ಭಾಷೆನಲ್ಲೇ ನಾನು ಇವತ್ತು ಮಾತಾಡ್ತೀನಿ. ಒಂದ್ ವೇಳೆ ವಿಷ್ಣು ಸಿಹಿ ಕೊಡ್ತಾ ಇರೋ ಭಿಕ್ಷೆ ಆದ್ರೆ ಆಕಾಶ ಏನು? ಆಕಾಶ್ ಕೂಡ ಸಿಹಿ ಗಂಡನೇ ಆಗಿದ್ದ ಅಲ್ವಾ? ಅವನನ್ನ ಸಿಹಿ ಬಿಟ್ಟು ಬಂದ್ಲು. ಆದ್ರೂ ನಿಮ್ಗೇನು ಪ್ರಾಬ್ಲಮ್ ಇಲ್ಲ ಅಲ್ವಾ? ಯಾಕೆ? ಯಾಕೆ ಅಂದ್ರೆ ನಿಮ್ಗೆ ಆಕಾಶ್ ಇಂಪಾರ್ಟೆಂಟ್ ಅಲ್ಲ, ಆದ್ರೆ ಅವನ್ ದುಡ್ಡು ಮಾತ್ರ ನಿಮಗ್ ತುಂಬಾ ಮುಖ್ಯ. ನೀವ್ ಇದೇ ಕುಟುಂಬದ ಹಿರಿಯರಾಗಿದ್ರು ಕೂಡ ಅಜ್ಜಿ, ಇವತ್ತಿಗೂ ಕೂಡ ನಿಮ್ಮ ಆಲೋಚನೆ ನಿಮ್ ವಿಚಾರಗಳಲ್ಲಿ ಸಣ್ಣತನ ತುಂಬಿದೆ. ಸಿಹಿ ಮುಕ್ತಗೋಸ್ಕರ ಮಾಡ್ತಾ ಇರೋ ಈ ತ್ಯಾಗ ಭಿಕ್ಷೆ ಅನ್ನಲ್ಲ ಅಜ್ಜಿ, ಆದ್ರೆ ಅದಕ್ಕೆ ಏನ್ ಅನ್ಬೇಕು ಅಂತ ನನ್ನ ಹತ್ರ ಪದಗಳು ಮಾತ್ರ ಇಲ್ಲ. ಅವರಮ್ಮ ನನಗ್ ಹೃದಯನ್ ಕೊಟ್ಟು ನನಗ್ ಹೊಸ ಬದುಕು ಕೊಟ್ಲು. ಮತ್ತ ಅವ್ರ ಮಗಳು ನನ್ ಮಗಳಿಗೆ ಅವಳ ಪ್ರೀತಿನ ವಾಪಸ್ ಕೊಟ್ಟು ಅವಳ ಹೃದಯ ಒಡೆದು ಹೋಗೋದನ್ನ ತಡೆದ್ಲು. ಇದು ಮನಸ್ಸಿಂದ ಮನಸ್ಸು ಮಾಡ್ಕೊಂಡಿರೋ ಸಂಬಂಧ. ಇದೆಲ್ಲ ನಿಮಗೆ ಯಾವತ್ತಿಗೂ ಅರ್ಥ ಆಗಲ್ಲ ಅಜ್ಜಿ. ಒಂದ್ ವೇಳೆ ನನ್ ಎದೆನಲ್ಲಿ ಹೊಡ್ಕೊಂತಾ ಇರೋ ಹೃದಯ ಇಚ್ಛಾ ಕೊಟ್ಟಿರೋ ಭಿಕ್ಷೆ ಆದ್ರೆ ಆ ಭಿಕ್ಷೆ ಪಡ್ತಿರೋ ನಾನು ಸಂತೋಷ ಪಡ್ತೀನಿ. ನೀವ್ ನನ್ನ ಅಭಿನಂದಿಸ್ಬೇಕು ನನಗೆ ಮತ್ತೆ ನನ್ ಮಗಳಿಗೆ ಇಚ್ಛಾ ಮತ್ತೆ ಅವ್ರ ಮಗಳು ಕೊಟ್ಟಿರೋ ಈ ಭಿಕ್ಷೆಗೋಸ್ಕರ. ತಪ್ಪು ರಾಮ ನಿಚ್ಚೆ, ಇವತ್ ನನ್ ಮಾತು ಕೇಳ್ಬೇಡ ನೀನು. ಆದ್ರೆ ನನಗೆ ಆ ವಿಷ್ಣುನಲ್ಲಿ ದಾಮಿನಿ ಕಾಣಿಸ್ತಾಳೆ. ಇವನಿಗೂ ಹೆಮ್ಮೆ ಇದೆ ಬಡತನದ ಬಗ್ಗೆ. ಆದ್ರೆ ಯಾವಾಗ ಈ ಹೆಮ್ಮೆ ಗರ್ವ ಆಗತ್ತೋ ಪೊಗರಾಗಿ ಬದಲಾಗತ್ತೋ ಗೊತ್ತೇ ಆಗಲ್ಲ. ಮಿಕ್ಕಿದ್ದೆಲ್ಲ ರಾಮ ನಿಚ್ಚೆ. ಈಗ ಕತ್ಲನ್ನೇ ನಿನ್ನ ಬದುಕು ಮಾಡ್ಕೊಳ್ತೀಯಾ? ಈ ಕತ್ತಲೆಗೆ ಕಾರಣ ನೀನೇ ಅಮ್ಮ. ನನ್ನ ಬದುಕಲ್ಲಿದ್ದ ಬೆಳಕಿನ ಭರವಸೆನ ನೀನ್ ಯಾವತ್ತೋ ಆರಿಸ್ಬಿಟ್ಟಿದ್ಯಾ. ನಾನು ನಿನ್ನ ಬದುಕಲ್ಲಿ ಕತ್ಲು ತುಂಬಿದ್ನ? ಹಾಗಿದ್ರೆ ನಡಿ,
ಇನ್ನು ಮೇಲೆ ನಿಮ್ಮಮ್ಮ ನಿನ್ನ ಬದುಕಲ್ಲಿ ಬೆಳಕು ತುಂಬುತ್ತಾಳೆ. ಇಲ್ಲಿ ನೋಡು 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 ಇಲ್ಲಿ ನೋಡು ಇಲ್ಲಿ ನೋಡು ಒಂದಕ್ಕಿಂತ ಒಂದು ಒಳ್ಳೊಳ್ಳೆ ಸಂಬಂಧ ಇದೆ ನೋಡು. ಇವ್ರ ಎಲ್ಲರ ಎದುರಲ್ಲಿ ಆ ಸಿಹಿ ಯಾವ ಲೆಕ್ಕ ನೋಡು. ನೋಡಮ್ಮ, ನಿಂಗ ಶಬ್ದ ಕೇಳಿಸ್ತಾ ಇದೆ ಅಲ್ವಾ? ಯಾರು ಎದುರಿಸ್ತಾರೆ ಬಿರುಗಾಳಿ ಮಳೆನ? ಒಂದು ಬಿರುಗಾಳಿ ನಮ್ಮಿಬ್ಬರ ಒಳಗೆ, ಇನ್ನೊಂದು ಬಿರುಗಾಳಿ ಹೊರಗೆ. ಸೃಷ್ಟಿ ಬಿರುಗಾಳಿ ಬಾಗಲು ಬಡಿತಿದೆಯೇನೋ ಅನ್ನಿಸ್ತಿದೆ. ಮಾವಾ